ಅಡಿಗೆ ಮನೆಯಲ್ಲೇ ಇರುವ ಈ 3 ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ಚಳಿಗಾಲದಲ್ಲಿ ಅತ್ಯಂತ ಉಪಯುಕ್ತವಾದ ಶೀತ, ಕಫ, ಕೆಮ್ಮು ಇದಕ್ಕೆ ಆಗುವಂತಹ ಒಂದು ಔಷಧಿಯನ್ನು ನಾನಿವತ್ತು ಹೇಳಿಕೊಡ್ತಾ ಇದ್ದೇನೆ. ಮೊದಲಿಗೆ 1 ಟೇಬಲ್ ಸ್ಪೂನನ್ನು ತಗೊಳ್ಳಿ. ಅಂದರೆ ಸ್ಪೂನ್ ಸ್ವಲ್ಪ ದೊಡ್ಡದಿರಲಿ. ಅದಕ್ಕೆ 1 ಟೀ ಸ್ಪೂನಷ್ಟು ಜೇನು ಹಾಕ್ಕೊಳ್ಳಿ. ಶುದ್ಧ ಜೇನುತುಪ್ಪ ಟೀ ಸ್ಪೂನ್ನಷ್ಟು ಸಾಕು, ಯಾಕೆಂದರೆ ಕೆಲವರಿಗೆ ಹೀಟ್ ಆಗ್ತದೆ. ಅದರಿಂದಾಗಿ ಅದಕ್ಕೆ 2 ಚಿಟಿಕೆಯಷ್ಟು ಅರಶಿನ ಹಾಕ್ಕೊಳ್ಳಿ. 2 ಚಿಟಿಕೆಯಷ್ಟು ಕಾಳು ಮೆಣಸಿನ ಹುಡಿ ಅಂದರೆ ಅದನ್ನು ನುಣ್ಣಗೆ ಹುಡಿ ಮಾಡಿಕೊಳ್ಬೇಡಿ, ಗುದ್ದಿ ತರಿತರಿಯಾಗಿ ಹುಡಿ ಮಾಡಿಕೊಳ್ಳಿ. ಇದನ್ನು ಚೆನ್ನಾಗಿ ಮಿಶ್ರ ಮಾಡಿಕೊಂಡು ಬೆಳಿಗ್ಗೆ 1 ಟೀ ಸ್ಪೂನು, ಸಾಯಂಕಾಲ 1 ಟೀ ಸ್ಪೂನು, 2 ಹೊತ್ತು ಇದನ್ನು ಶೀತ ಕಫ ಜೋರಿದ್ರೆ 2 ಹೊತ್ತು ತಗೊಳ್ಬೋದು, ಇಲ್ಲ 1 ಹೊತ್ತಿಗೆ ಮಾತ್ರ ತಗೊಂಡ್ರೆ ಸಾಕು. ಅಜ್ಜಿ ಕಾಲದ ನಿಮ್ಮ ಚಳಿಗಾಲದ ಔಷಧಿ ರೆಡಿ.